नमस्ते, नीव नोड़ता इदिरा कर्नाटक तक। नानु लिखिता गिरीश, नन जोते शशि इदारे। कांतारा सिनिमा रिलीज आगे यशस्वी प्रदर्शन कांता इदे। सो कांतारा वंदु दंतकते आगिदे, कांतारा वंदु दंतकते सिनिमाद टाइटल। सो निजक्कू दंतकते आगिदे, याकंद्रे अष्टु सिनिमा नोडि प्रतियोब्बरू कूड मेच्चिकोंडिद्दारे। रिलीज आगिरो कडेगळल्लेल्ल अद्भुतवादंत प्रदर्शन कांता इदे, मत्ते कांतार कन्नड भाषेयल्ले एल्ला कडे रिलीज आगिदे। सो सिनिमा नोडिरुवंत बेरे भाषिकरू कूड सिनिमावन्न मेच्चिकोंडिद्दारे। सो अदु कांतार सिनिमा बग्गे ओंदु हेम्मेय संगति अंतले हेळबहुदु। हागे शशि, कांतार सिनिमा रिलीज आदागिंद सिनिमा नोडदंतवरल्लि ओंदु क्यूरियोसिटी, ओंदु ओंदु कुतूहल हेच्चागिदे। एनिदु दैवाराधनेगे इष्टेल्ल महत्व इरुत्त अन्नुवंतद्दु? नम्म कर्नाटकदल्लि एल्लरिगू गोत्तित्तु, मंगळूरु अथवा तुळुनाडु भागदल्लि दैवाराधनेगे बहळ महत्व इदे, बहळ शिस्तिनिंद दैवाराधनेयन्न अवरु ನಡೆಸಿಕೊಂಡು ಬರ್ತಾರೆ ಅನ್ನುವಂಥದ್ದು ಗೊತ್ತಿತ್ತು. ಆದರೆ ಕಾಂತಾರ ಸಿನಿಮಾದಲ್ಲಿ ಬಹಳ ಅದ್ಭುತವಾಗಿ ಅದನ್ನು ತೋರಿಸ್ಕೊಟ್ಟಿದ್ದಾರೆ. ದೈವಾರಾಧನೆಯನ್ನು ಯಾಕೆ ಆ ಭಾಗದ ಜನ ಅಷ್ಟು ಬೆಲೆ ಕೊಡ್ತಾರೆ, ಯಾಕೆ ಅದನ್ನು ಅಷ್ಟು ಶಿಸ್ತಿನಿಂದ ನಡೆಸ್ಕೊಂಡು ಹೋಗ್ತಾರೆ ಅನ್ನೋದಕ್ಕೆ ಒಂದು ಬಹಳ ಅರ್ಥಪೂರ್ಣವಾಗಿ ಸಿನಿಮಾ ತೋರಿಸ್ಕೊಟ್ಟಿದೆ, ಮತ್ತು ಅಲ್ಲಿಯ ಸೊಗಡನ್ನು ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಸೊ ಈಗ ದೈವಾರಾಧನೆಯ ಬಗೆಗೆ ಇನ್ನಷ್ಟು ತಿಳ್ಕೊಳ್ಬೇಕು ಅನ್ನುವಂಥ ಕುತೂಹಲ ಜನರಲ್ ಹೆಚ್ಚಾಗಿದೆ. ಸಿನಿಮಾದಲ್ಲಿ ಪಂಜುರ್ಲಿ ಅನ್ನುವಂಥ ದೈವವನ್ನು ತೋರಿಸಿದ್ದಾರೆ. ಆ ದೈವಕ್ಕಿರುವಂಥ ಮಹತ್ವ ಏನು ಅನ್ನುವಂಥದ್ದನ್ನು ತೋರಿಸಿದ್ದಾರೆ. ದೈವಕ್ಕೆ ಆ ಭಾಗದ ಜನ ಹೇಗೆ ನಡ್ಕೊಳ್ತಾರೆ, ದೈವಕ್ಕೆ ಕೊಟ್ಟ ಮಾತು ಎಷ್ಟು ಮುಖ್ಯ, ಅದನ್ನು ಹೇಗೆ ನಡೆಸ್ಕೊಂಡು ಹೋಗ್ತಾರೆ, ಜೀವಕ್ಕಿಂತ ಹೆಚ್ಚಾಗಿ ಆ ಮಾತಿಗೆ ಎಷ್ಟು ಬೆಲೆ ಕೊಡ್ತಾರೆ ಅನ್ನುವಂಥದ್ದು ಸಿನಿಮಾ ನೋಡಿದಂಥವ್ರಿಗೆ ಗೊತ್ತಾಗುತ್ತೆ. ಬಟ್ ಪಂಜುರ್ಲಿ ದೈವ ಮತ್ತು ಅದೇ ರೀತಿಯಾಗಿ ಬೇರೆ ಬೇರೆ ದೈವಗಳನ್ನು ಆ ಭಾಗದಲ್ಲಿ ನಡೆಸ್ಕೊಂಡು ಹೋಗ್ತಾರೆ. ಸೊ ಆ ದೈವಗಳ ಬಗ್ಗೆ ಒಂದಷ್ಟು ಮಾಹಿತಿ ಕೊಡೋದಾದರೆ ಶಶಿ, ಅದೇ ನೀವು ಹೇಳಿದಾಗೆ ಕಾಂತಾರ ಸಿನಿಮಾ ಅದೊಂದು ದಂತಕಥೆ ಆಗಿದೆ. ಯಾಕಂತಂದರೆ ಕಳೆದ ಒಂದು ವಾರದಿಂದ ನಾವು ಅದರ ರಿವ್ಯೂಸ್ ಆಗಿರ್ಬೋದು, ಓವರ್ಸೀಸ್ ಅದ್ರನ್ನ ಜನರನ್ನ ಇಷ್ಟಪಡಿರೋದಾಗಿರ್ಬೋದು, ಮತ್ತು ಈ ಲ್ಯಾಂಗ್ವೇಜ್ ಅನ್ನೋ ಬ್ಯಾರಿಯರ್ನ ಮುರಿದು ಈ ಸಿನಿಮಾ ಗೆದ್ದಿದೆ ಅಂತ ಹೇಳ್ಬೋದು. ನೀವು ಆವಾಗಲೇ ಹೇಳಿದಾಗೆ ಬೇರೆ ಬೇರೆ ಭಾಷೆಗಳಲ್ಲಿ ಯೋಚನೆ ಮಾಡ್ತಾರೆ, ಪ್ಯಾನ್ ಇಂಡಿಯಾ ಬಿಡೋಣ ಬೇರೆ ಬೇರೆ ಭಾಷೆಗಳಲ್ಲಿ ಅಂತ. ಆದರೆ ಕನ್ನಡದಲ್ಲೇ ಮಾಡಿದಂಥ ಸಿನಿಮಾ ಯಾವ ರೀತಿಯಾಗಿ ಬೇರೆ ಭಾಷೆಯ ಜನರನ್ನು ಕೂಡ ತಲುಪಿದೆ ಅನ್ನುವಂಥದ್ದು. ರಿಷಬ್ ಅವರು ಇದ್ರ ಬಗ್ಗೆ ತುಂಬಷ್ಟು ಈ ಹಿಂದೆನೂ ಕೂಡ ಮಾತಾಡಿದ್ದಾರೆ. ಇದು ನನ್ನ ಅತ್ಯಂತ ಒಂದು ಅತ್ಯುತ್ತಮ ಸ್ಕ್ರಿಪ್ಟ್. ಅದರ ಜೊತೆಗೆ ಒಬ್ಬರು ಖ್ಯಾತ ಬರಹಗಾರ ಜೋಗಿ ಸರ್ ಅವರೊಂದು ಕಡೆ ಬರೆದಿದ್ದರು, ಈ ಸಿನಿಮಾ ಮಾಡಿದ್ದಲ್ಲ ಇದು ಮೂಡಿದ್ದು ಅಂತ, ಮೂಡಿರುವಂಥ ಒಂದು ಸಿನಿಮಾ ಅಂತ ಇವರು ಹೇಳಿದರು. ಯಾರು ರಿಷಬ್ ಅವರೇ ಸ್ವತಃ ಹೇಳಿದರು, ಇದು ನನ್ನ ಕೈಯಲ್ಲಿ ನಾನು ಮಾಡಿಸಿದ್ದೇನೋ ಅಂತ, ನನ್ನ ಕೈಯಲ್ಲಿ ಈ ರೀತಿ. ನೀವು ಹೇಳಿದ್ರಿ ಈ ದೈವಾರಾಧನೆಯ ಬಗ್ಗೆ, ಆ ಚಿತ್ರದಲ್ಲಿ ತೋರಿಸಿರ್ತಕ್ಕಂಥದ್ದು ಆ ದೈವಿ ಶಕ್ತಿಯ ಬಗ್ಗೆ. ಕರಾವಳಿ ಭಾಗದಲ್ಲಿ ಈ ದೈವಾರಾಧನೆ ಅನ್ನುವಂಥದ್ದಕ್ಕೆ ಮಹತ್ವವಾದಂಥದ್ದು, ಈ ರೀತಿ ಧಾರ್ಮಿಕ ಆಚರಣೆಗಳು, ಬೇರೆ ದೈವಾರಾಧನೆ ಆಗಿರಬಹುದು ಮತ್ತು ನಾಗಾರಾಧನೆ ಆಗಿರಬಹುದು, ಈ ರೀತಿಯ ಧಾರ್ಮಿಕ ಆಚರಣೆಗಳಿಗೆ ದೊಡ್ಡ ಮಹತ್ವವನ್ನು, ಭಾರಿ ಮಹತ್ವವನ್ನು ಕೊಡ್ತಾರೆ. ಅಲ್ಲಿ ಕೇವಲ ನೀವು ನೋಡಿದಂಥ ಪಂಜುರ್ಲಿ ದೈವ, ಅದು ಒಂದು ಪ್ರಮುಖ ದೈವಗಳಲ್ಲಿ ಒಂದು, ಪಂಜುರ್ಲಿ ಆಗಿರಬಹುದು. ಹಾಗೆ ಕೊರಗಜ್ಜ ಅನ್ನುವಂಥದ್ದು ನೀವು ಕೇಳಿರ್ತೀರ ಈ ಹಿಂದಿನ ಬಹಳಷ್ಟು ಇದರಲ್ಲಿ. ಕೊರಗಜ್ಜ ದೇವರಿಗೆ ಏನಾದರೂ ಒಂದು ನಿಮಗೆ ಈಡೇರದೆ ಇದ್ದಾಗ ಹರಕೆ ಹೊತ್ಕೊಂಡ್ರೆ ಆಗತ್ತೆ ಅನ್ನುವಂಥದ್ದು ಈ ಕೊರಗಜ್ಜ. ಅದರ ಪವಾಡಗಳನ್ನ ಹಿಂದೆ ತುಂಬ ನ್ಯೂಸ್ಗಳಲ್ಲೂ ಕೂಡ ನೋಡಿದ್ದೀವಿ, ಕೇಳಿದ್ದೀವಿ. ಸೊ ಈ ರೀತಿಯಾಗಿ ಪಂಜುರ್ಲಿ ದೈವಕ್ಕೂ ಕೂಡ ಅದರದ್ದೇ ಆದಂಥ ಒಂದು ಮಹತ್ವ ಇದೆ. ಪಂಜುರ್ಲಿ ಆಗಿರಬಹುದು, ಮತ್ತು ಕಲ್ಲೂಟಿ ಆಗಿರಬಹುದು, ಕೊರಗಜ್ಜ ಆಗಿರ್ಬೋದು, ಹೀಗೆ ಹಾಂ ಗುಳಿಗ ಈ ರೀತಿಯಾಗಿ ಬೇರೆ ಬೇರೆ ದೈವಗಳು ಅದರದ್ದೇ ಆದಂಥ ಒಂದಷ್ಟು ಒಂದು ಮಹತ್ವವನ್ನು ಪಡೆದುಕೊಂಡಿದೆ. ಮತ್ತು ಕರಾವಳಿಯಲ್ಲಿ ಯಾಕೆ ಈ ದೈವ ಆರಾಧನೆಯನ್ನು ಮಾಡ್ತಾರೆ ಅಲ್ಲಿ ಹೇಗಂತಂದರೆ, ಒಂದೊಂದು ಕುಟುಂಬಗಳು ಅಲ್ಲಿ ಒಂದೊಂದು ಕುಟುಂಬ ಅಂತ ಆದರೆ, ನೀವು ಗುತ್ತು ಅಂತ ಹೇಳ್ತಾರೆ, ಗುತ್ತಿನ ಮನೆ ಅಂತ ಅಂದರೆ ಒಂದು ಕುಟುಂಬದ ಮೂಲ ಮನೆ ಅದು. ಈಗ ಯಾರಿಗೆ ಆದರೂ ಒಂದು ಮೂಲದ ಮನೆ ಅಂತ ಇರುತ್ತೆ, ಅಲ್ಲಿ ಆ ದೈವಗಳಿಗೆ ಒಂದು ಸ್ಥಾನ ಅಂತ ಇರುತ್ತೆ, ಆ ದೈವಗಳು ಅಲ್ಲಿರುತ್ತೆ ಅಂತ. ಆ ಕುಟುಂಬದವ್ರು ಎಲ್ಲೆಲ್ಲೋ ಇರ್ಬೋದು, ಬೆಂಗಳೂರಲ್ಲಿ ಇರ್ಬೋದು, ಅವ್ರ ಮೊಮ್ಮಕ್ಕಳು ಅಮೆರಿಕದಲ್ಲಿ ಇರ್ಬೋದು, ಆದರೆ ಪ್ರತಿ ವರ್ಷವೂ ಕೂಡ ಅಲ್ಲಿ ಈ ರೀತಿಯಾಗಿ ನೇಮ ಅಂತ ಮಾಡ್ತಾರೆ. ನೇಮ ಕೋಲ ಅಂತ ನೀವೇನು ನೋಡಿದ್ರಿ ಆ ರೀತಿ ನೇಮ ಅಂತ ಮಾಡ್ತಾರೆ. ನೇಮ ಅಂತ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲ ಕುಟುಂಬದ ಪ್ರತಿಯೊಬ್ಬರೂ ಕೂಡ ಅದರಲ್ಲಿ ಪಾಲ್ಗೊಳ್ತಾರೆ. ನಮ್ಮ ಕುಟುಂಬದ ಒಂದು ನೇಮ ನಡೀತಾ ಇದೆ, ಹಂಗಾಗಿ ಎಲ್ಲರೂ ಕೂಡ ಪಾಲ್ಗೊಳ್ತಾರೆ. ಆ ಸಂದರ್ಭದಲ್ಲಿ ಈ ದೈವಗಳು, ಈ ದೈವಿ ನರ್ತಕರು ಇರ್ತಾರೆ, ದೈವ ನರ್ತಕರು, ಅವರ ಮೂಲಕವಾಗಿ ಈ ಒಂದು ನೇಮವನ್ನು ನಡೆಸ್ತಾರೆ ಅಲ್ಲಿ. ಅದು ಕೂಡ ತುಂಬ ಅತ್ಯಂತ ಶ್ರೇಷ್ಠವಾದಂಥ ಒಂದು ಕೆಲಸ. ಹಾಗಾಗಿ
ತುಂಬಾ ತಯಾರಿಗಳು ಮತ್ತೆ ದೈವಸ್ಥಾನಗಳು ಕೂಡ ದೈವಸ್ಥಾನಗಳಿಗೆ ಅದರದ್ದೇ ಆದಂತ ಮಹತ್ವಗಳು ಮತ್ತೆ ದೈವಸ್ಥಾನಗಳನ್ನ ಅಷ್ಟು ಅಚ್ಚುಕಟ್ಟಾಗಿ ನೀಟಾಗಿ ಅಲ್ಲಿ ಪಾಲಿಸಿಕೊಂಡು ಬರ್ತಾರೆ ಅಷ್ಟು ಸ್ವಚ್ಛವಾಗಿ ಇಡಬೇಕು ಎಲ್ಲವಕ್ಕೂ ಕೂಡ ಕುಟುಂಬದವರೆಲ್ಲರೂ ಸೇರಿಕೊಂಡು ಆ ದೈವಸ್ಥಾನಕ್ಕೆ ಸೆಪರೇಟ್ ಆದಂತ ಒಂದಷ್ಟು ಚಿಕ್ಕ ಚಿಕ್ಕ ಗುಡಿಗಳನ್ನ ಕಟ್ಟಿಸಿಕೊಂಡು ಆ ದೈವಸ್ಥಾನವನ್ನ ಮೇಂಟೇನ್ ಮಾಡ್ತಾ ಇರ್ತಾರೆ ಈ ರೀತಿಯಾಗಿ ಅದು ಕುಟುಂಬದಲ್ಲಿ ಇರತಕ್ಕಂತ ಅಂದ್ರೆ ಕುಟುಂಬಕ್ಕೆ ಒಂದು ಕಾವಲಾಗಿರತಕ್ಕಂತ ಒಂದು ದೈವ ಒಂದು ಶಕ್ತಿ ಅನ್ನುವಂತದ್ದು ಮತ್ತೆ ನೀವು ಹೇಳಿದ್ರಿ ಕರಾವಳಿಯಲ್ಲಿ ಈ ದೈವಿ ನೀವು ರಾಜ್ಯ ಆಗಿರಬಹುದು ಭಾರತದ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಒಂದೊಂದು ಶಕ್ತಿಯನ್ನು ಆರಾಧಿಸೋದು ಈ ಪ್ರಕೃತಿಯಲ್ಲಿ ಇರತಕ್ಕಂತ ಒಂದೊಂದು ಶಕ್ತಿಯನ್ನು ಆರಾಧಿಸುವಂಥದ್ದು ಏನೋ ಒಂದು ಶಕ್ತಿ ಯಾವುದಂತ ಇಲ್ಲ ನಾವು ಅದನ್ನ ನಂಬಿಕೊಂಡು ನಾವು ಮುಂದೆ ಹೋಗ್ತೀವಿ ಜೀವನವನ್ನು ಕೂಡ ನಂಬಿಕೆಯ ಮೇಲೆ ಹೆಚ್ಚಾಗಿ ನಾವು ಈ ರೀತಿಯಾಗಿ ಧಾರ್ಮಿಕ ನಂಬಿಕೆಗಳ ಭಾವನೆಯನ್ನು ಇಟ್ಕೊಂಡಿರ್ತಕ್ಕಂಥ ಜನರು ಭಾರತೀಯರು ಹೀಗಾಗಿ ಮಂಗಳೂರಿನಲ್ಲಿ ಅದು ಕೂಡ ಈ ದೈವಗಳ ಮೇಲಿರ್ತಕ್ಕಂಥ ನಂಬಿಕೆ ಜಾಸ್ತಿ ನೀವು ಪಂಜುರ್ಲಿ ಅಂತ ಹೇಳಿದ್ರಿ ಈ ಪಂಜುರ್ಲಿ ದೈವದ ಬಗ್ಗೆ ಹೇಳಬೇಕು ಅಂತಂದರೆ ಅದರ ಇತಿಹಾಸವನ್ನು ನಾವು ನೋಡ್ತಾ ಹೋದರೆ ಪಂಜುರ್ಲಿ ಅಂತ ಆದರೆ ನಾವು ತುಳುವಿನಲ್ಲಿ ಪಂಜಿ ಅಂದರೆ ಹಂದಿ ಮತ್ತು ಕುರ್ಲಿ ಪಂಜುರ್ಲಿ ಪಂಜು ಪಂಜಿ ಕುರ್ಲಿ ಅಂತ ಅದು ಮರಿಗಳು ಅಂತ ಬರುತ್ತೆ ಅನ್ನುವಂಥದ್ದು ಅರ್ಥ ಇತಿಹಾಸ ಇದರಲ್ಲಿರೋದು ಪುರಾಣದಲ್ಲಿ ಅದು ಅದು ಒಂದು ಒಮ್ಮೆ ಪಾರ್ವತಿಗೆ ಪಾರ್ವತಿ ಮತ್ತು ಈಶ್ವರರ ಒಂದು ಅವರು ಆಸ ಒಂದು ಈ ಹಿಂದೆ ಇದರಲ್ಲಿ ಅಲ್ಲಿ ಅವರ ಪಾರ್ವತಿಗೆ ಸಿಕ್ಕಿತ್ತು ಅನ್ನುವಂಥದ್ದು ಪಾರ್ವತಿಗೆ ಸಿಕ್ಕಿದ ನಂತರದಲ್ಲಿ ಅದು ತುಂಬ ಪ್ರೀತಿಯಾಗಿ ಸಾಕಿದ್ರು ಅಂತ ಎಲ್ಲ ಇದೆ ಅದಾದಮೇಲೆ ಒಂದು ಸ್ವಲ್ಪ ಬೆಳೆದಾದಮೇಲೆ ಅದು ಈಶ್ವರನ ಅವರ ತೋಟದಲ್ಲಿ ಆ ತೋಟವನ್ನು ಹಾಳು ಮಾಡಿತು ಹಾಗಾಗಿ ಈಶ್ವರ ಕೋಪಗೊಂಡು ಆ ಒಂದು ಹಂದಿಯನ್ನು ಸಾಯಿಸಿದ್ದ ಅಂತ ಒಂದು ಇತಿಹಾಸ ಹೇಳುತ್ತೆ ಅದಾದ ನಂತರದಲ್ಲಿ ಪಾರ್ವತಿ ಈಶ್ವರನ ಮೇಲೆ ಮುನಿಸ್ಕೊಂಡು ಇಲ್ಲ ನನಗೆ ಅದು ನನಗೆ ತುಂಬ ಪ್ರೀತಿಪಾತ್ರವಾಗಿದ್ದಂಥ ಹಂದಿ ಅದು ವಾಪಸ್ ಬೇಕು ಅಂತ ಹೇಳಿದಾಗ ಈಶ್ವರ ಮತ್ತೆ ಅದನ್ನು ಸೃಷ್ಟಿ ಮಾಡಿ ಅದಕ್ಕೆ ಜೀವ ಕೊಟ್ಟು ನೀನು ಭೂಲೋಕದಲ್ಲಿ ಈ ರೀತಿ ಅಂದರೆ ತೋಟವನ್ನು ಹಾಳು ಮಾಡಿದೆಯಲ್ಲ ಅದಲ್ಲ ನೀನು ಭೂಲೋಕದ ಏಳಿಗೆಗಾಗಿ ನೀನೊಂದು ಶಕ್ತಿಯಾಗಿರು ನೀನು ಆ ಜನರ ಈ ಹಿಂದೆ ವ್ಯವಸಾಯವನ್ನೇ ಪ್ರಮುಖವಾಗಿ ನಂಬಿಕೊಂಡು ಇದ್ದಂಥ ನಂಬಿಕೆಯನ್ನು ಇಟ್ಕೊಂಡಿದ್ದಂಥ ಜನರು ಅಲ್ಲೂ ಕೂಡ ಕರಾವಳಿ ಭಾಗದಲ್ಲಿ ಹೆಚ್ಚಾಗಿ ಹಾಗಾಗಿ ಆ ಜಾಗವನ್ನು ಕಾಪಾಡೋದಾಗಿರ್ಬೋದು ಪ್ರಕೃತಿಯನ್ನು ಕಾಪಾಡಿಕೊಂಡು ಇರ್ತಕ್ಕಂಥ ಒಂದು ಶಕ್ತಿ ಅನ್ನೋ ರೀತಿಯಲ್ಲಿ ಅದನ್ನು ಇರುವಂತ ಕಳಿಸಿದ್ರು ಹಾಗಾಗಿ ಅದು ಇಲ್ಲಿ ಬಂದು ಈ ಅವತಾರದಲ್ಲಿ ಇದೆ ಅನ್ನುವಂಥದ್ದು ಮತ್ತು ಪಂಜುರ್ಲಿ ಈಗ ನೇಮ ಅಂತ ಕೋಲ ಅಂತ ನಾವೇನು ಮಾಡ್ತಾರಲ್ಲ ಅದರಲ್ಲಿ ಪಂಜುರ್ಲಿಗೆ ದೊಡ್ಡ ತುಂಬ ಮಹತ್ವ ಪಂಜುರ್ಲಿಗೆ ಒಂದು ಬೇರೆ ಅದಕ್ಕೆ ಆದಂಥ ಮಹತ್ವ ಇದೆ ಪಂಜುರ್ಲಿ ಎಲ್ಲ ದೈವಗಳಲ್ಲಿ ಒಂದಷ್ಟು ಒಂದು ಲೆವೆಲ್ ಒಂದು ಹಂತದಲ್ಲಿ ಮೇಲೆ ಉನ್ನತ ಸ್ಥಾನದಲ್ಲಿ ನೋಡ್ತಾರೆ ಅಲ್ಲಿ ಅವರಿಗೆ ಆ ದೇವರು ಏನೆಲ್ಲ ಕುಟುಂಬದಲ್ಲಿ ಈಗ ಆ ನೇಮ ಬಂದಂಥ ಸಂದರ್ಭದಲ್ಲಿ ಅವರ ದೈವ ನರ್ತಕರ ಮೇಲೆ ಆ ದೈವ ಬಂದಾಗ ಇಡೀ ಕುಟುಂಬಸ್ಥರೆಲ್ಲ ಇರ್ತಾರೆ ಊರಿನ ಹಿರಿಯರೆಲ್ಲ ಇರ್ತಾರೆ ಅವ್ರ ಮುಂದೆ ಈ ಕುಟುಂಬದಲ್ಲಿ ಆಗಿರ್ತಕ್ಕಂಥ ಸಮಸ್ಯೆಗಳಾಗಿರ್ಬೋದು ಮತ್ತು ಊರಿನಲ್ಲಾಗಿರ್ತಕ್ಕಂಥ ಸಮಸ್ಯೆಗಳು ಇವೆಲ್ಲವೂ ಕೂಡ ಚರ್ಚೆಗೆ ಬರುತ್ತೆ ಈಗ ಇಲ್ಲೇನೋ ಸರಿ ಇಲ್ಲ ಅಥವಾ ನೀವು ಯಾವುದೋ ಒಂದು ದೇವರಿಗೆ ಸರಿಯಾಗಿ ಕೆಲಸ ಮಾಡಿಲ್ಲ ಆ ಪಂಜುರ್ಲಿನೋ ನೀವು ಮಾಡಿಲ್ಲ ಅನ್ನುವಂಥದ್ದನ್ನು ಹೇಳುತ್ತೆ ಅದು ಯಾವುದೇ ರೀತಿಯಲ್ಲಿ ಆಗಿರಬಹುದು ಅದು ಒಂದ ಸನ್ನೆ ಮೂಲಕ ಹೇಳುತ್ತೆ ಇಲ್ಲಾಂದರೆ ಕೋಪ ಮಾಡಿಕೊಳ್ಳುತ್ತೆ ಅದರ ಉಗ್ರಾವತಾರವನ್ನು ತೋರಿಸುತ್ತೆ ನಾನು ಮುಂದೆ ಏನು ಬೇಕಾದರೂ ಮಾಡಬಲ್ಲೆ ಅನ್ನುವಂಥದ್ದನ್ನೆಲ್ಲ ತೋರಿಸುತ್ತೆ ಎಚ್ಚರಿಕೆಯನ್ನು ಕೊಡುತ್ತೆ ಅಥವಾ ಕುಟುಂಬಸ್ಥರ ನಡುವೆ ವೈಮನಸ್ಸು ಇರುತ್ತೆ ಕುಟುಂಬಸ್ಥರ ನಡುವೆ ವೈಮನಸ್ಸಿದ್ರೆ ಅಲ್ಲೇ ಪರಿಹಾರವನ್ನು ಮಾಡಿಕೊಳ್ಬೇಕು ಅಂತ ಸ್ಪಷ್ಟ ಎಚ್ಚರಿಕೆಯನ್ನು ಕೊಡುತ್ತೆ ಅಥವಾ ಈ ರೀತಿ ಯಾರೋ ಮೋಸ ಮಾಡಿರ್ತಾರೆ ಸೊ ಅದಕ್ಕೆ ನಾನು ತಕ್ಕದಾದಂಥ ನಿಮಗೆ ಏನು ಪರಿಹಾರನೋ ಅಥವಾ ಏನು ಮಾಡಬೇಕು ಆ ರೀತಿಯಾಗಿ ಒಂದಷ್ಟು ಅಂದರೆ ನಂಬಿಕೆ ಒಂದಷ್ಟು ಧೈರ್ಯ ತುಂಬುವಂಥ ಕೆಲಸ ಹೀಗೆ ಅದಕ್ಕೆ ನೀವು ಚಿತ್ರದಲ್ಲಿ ನೋಡಿದ ಹಾಗೇನು ಕೂಡ ಒಂದು ಪ್ರಕೃತಿಯ ಜೊತೆಗೆ ಮನುಷ್ಯನ ಸಂಬಂಧ ಅದನ್ನು
ಯಾವ ರೀತಿಯಾಗಿ ಮುಂದುವರಿಸಿಕೊಂಡು ಹೋಗುತ್ತೆ ಅಂದ್ರೆ ಒಂದು ಪ್ರಕೃತಿಯನ್ನ ಕಾಪಾಡಲಿಕ್ಕೆ ಪಂಜುರುಳಿ ಏನು ಬೇಕಾದರೂ ಮಾಡುತ್ತೆ ಅನ್ನುವಂಥದ್ದು ಚಿತ್ರದಲ್ಲಿ ಅಲ್ಲಿ ಬಿಂಬಿತವಾಗಿರುವಂಥದ್ದನ್ನ ನಾವು ನೋಡಬಹುದು ಹಾಗೆ ಈ ಸಿನಿಮಾದಲ್ಲೂ ಕೂಡ ಶಶಿ ರಿಷಬ್ ಅವರೇ ಒಂದು ಕಡೆ ಮಾತನಾಡ್ತಾ ಹೇಳ್ತಾರೆ ಸ್ಕ್ರಿಪ್ಟ್ ಫೈನಲ್ ಆಗಿ ಎಲ್ಲ ರೆಡಿ ಮಾಡ್ಕೊಂಡ ತಕ್ಷಣ ನಾನು ಧರ್ಮಸ್ಥಳಕ್ಕೆ ಹೋಗಿ ಧರ್ಮಸ್ಥಳದಲ್ಲಿ ನನಗೆ ಅಂದರೆ ಈ ಥರದ ಒಂದು ಸಿನಿಮಾ ಮಾಡ್ತಿದ್ದೀನಿ ದೈವಾರಾಧನೆ ಬಗ್ಗೆ ನನಗೊಂದು ಶಕ್ತಿ ಒಂದು ದೈವಿಕ ಸಪೋರ್ಟ್ ನನಗೆ ಬೇಕು ಅಂಥೇಳಿ ನಾನು ಕೇಳ್ಕೊಂಡು ಬಂದೆ ಅದೇ ಅಂದರೆ ಇದೆಲ್ಲ ನೀವು ಹೇಳಿದಾಗ ಇದು ಮಾಡಿದ್ದೆಲ್ಲ ಮೂಡಿದ್ದು ಅಂತ ಸುಮ್ಮನೆ ಆಗೋದಿಲ್ಲ ಇಂಥ ಸ್ಕ್ರಿಪ್ಟ್ಗಳು ನಾವು ಅಂದ್ಕೊಳ್ಬಹುದು ಓ ಟೆಕ್ನಿಕಲಿ ಸ್ಟ್ರಾಂಗ್ ಇದ್ರೆ ಅಥವಾ ಡೈರೆಕ್ಷನ್ ಅವರು ಸ್ಟ್ರಾಂಗ್ ಇದ್ರು ಅಥವಾ ಕಂಟೆಂಟ್ ಅವ್ರದ್ದು ಸ್ಟ್ರಾಂಗ್ ಇತ್ತು ಹಾಗಾಗಿ ಸಿನಿಮಾ ಇಷ್ಟು ಚೆನ್ನಾಗಿ ಬಂತು ಅಂತ ಬಟ್ ರಿಷಬ್ ಅವರು ಹೇಳಿದಾಗೆ ಅವ್ರಿಗೊಂದು ದೈವಿಕ ಸಪೋರ್ಟ್ ಇತ್ತೇನೋ ಹಾಗಾಗಿ ಆ ಪಾತ್ರವನ್ನು ಅಷ್ಟು ದೊಡ್ಡ ಮಟ್ಟದಲ್ಲಿ ಅವರು ಸ್ಕ್ರೀನ್ ಮೇಲೆ ತೋರಿಸ್ಲಿಕ್ಕೂ ಕೂಡ ಸಾಧ್ಯ ಆಯಿತು ಅಂತ ಕಾಣುತ್ತೆ ಹಾಗೆ ಅವರು ಹೇಳ್ತಾರೆ ಈ ಸಿನಿಮಾದಲ್ಲಿ ಕೆಲವೊಂದು ಸೀನ್ಗಳನ್ನು ಬರೆಯುವಾಗ ಅವರು ಇಂಥವ್ರಿಗೆ ಒಪ್ಪಿಸಿದ್ರಂತೆ ಅಂದರೆ ನಾನು ಆ್ಯಸ್ ಅ ಡೈರೆಕ್ಟರ್ ಅವರೇ ಬರೀಬಹುದಾಗಿತ್ತು ಬಟ್ ಆದರೂ ಕೂಡ ಆ ಸ್ಕ್ರೀನ್ ಡಿಮ್ಯಾಂಡ್ ಏನು ಮಾಡ್ತಿತ್ತು ಆ ಸೀನ್ ಏನು ಡಿಮ್ಯಾಂಡ್ ಮಾಡ್ತಿತ್ತು ಹಾಗಾಗಿ ನಾನು ಬೇರೆ ಬೇರೆಯವ್ರಿಗೆ ಕೊಟ್ಟು ಅದು ಸೀನ್ಗಳನ್ನು ಬರೆಸಿದ್ದೀನಿ ಅನ್ನುವಂಥದ್ದನ್ನು ಕೂಡ ಹೇಳ್ತಾರೆ ಮತ್ತು ಇದು ಈ ಪಾತ್ರವನ್ನು ಮಾಡಲಿಕ್ಕೆ ಅವರು ನಾನ್ ವೆಜ್ ತಿನ್ನೋದನ್ನು ಬಿಟ್ಟಿದ್ರಂತೆ ಮತ್ತು ಸೆಟ್ಟಲ್ಲಿ ನೀವು ಹೇಳ್ತಿದ್ರಿ ದೈವಸ್ಥಾನ ಅಂತ ಹೇಳಿ ಅಲ್ಲಿ ಒಂದು ಸೆಟ್ ಹಾಕಿದ್ದಾರೆ ಕಾಡನ್ನು ನಿರ್ಮಾಣ ಮಾಡಿ ಕಾಡು ಸೆಟ್ ಮಾಡಿ ಆ ದೈವಸ್ಥಾನದನ್ನು ಕೂಡ ಸೆಟ್ ಹಾಕಿದ್ದಾರೆ ಸಿನಿಮಾ ನೋಡಿದಾಗ ನಮಗದು ದೈವಸ್ಥಾನ ಎಲ್ಲಿ ಮಾಡಿದ್ದಾರೆ ಅಲ್ಲಿ ನಮಗದು ಕಾಣುತ್ತೆ ಹೇಗೆ ಅನ್ನುವಂಥದ್ದು ಸೊ ಅಲ್ಲಿ ಸೆಟ್ ಹಾಕಿ ಆ ಸೆಟ್ ಹತ್ತಿರ ಹೋಗೋರು ಯಾರೂ ಕೂಡ ಚಪ್ಪಲಿ ಹಾಕ್ಕೊಂಡು ಆ ಜಾಗಕ್ಕೆ ಹೋಗ್ತಿರ್ಲಿಲ್ವಂತೆ ಸೊ ಅದೇನು ನಿಜವಾದ ದೈವಸ್ಥಾನ ಇಲ್ಲ ಅಲ್ಲಿ ನಿಜವಾದ ದೈವ ಇವರು ಇಟ್ಟಿರಲಿಲ್ಲ ಬಟ್ ಆದರೂ ದೈವಸ್ಥಾನ ಅಂತ ಮಾಡಿದ್ಮೇಲೆ ಅದು ಕೊಡಬೇಕಾದ ಮರ್ಯಾದೆ ಕೊಡಲೇಬೇಕು ಅಂತ ಹೇಳಿ ರಿಷಬ್ ಎಲ್ರಿಗೂ ಹೇಳಿರ್ತಾರಂತೆ ಸೊ ಸೆಟ್ ಹುಡುಗರಿಂದ ಹಿಡಿದು ಆರ್ಟಿಸ್ಟ್ಗಳಿಂದ ಹಿಡಿದು ಪ್ರತಿಯೊಬ್ಬರು ಯಾರೂ ಕೂಡ ನಾನ್ ವೆಜ್ ತಿಂತಿರೋದಿರಂತೆ ಮತ್ತು ಪಾತ್ರಧಾರಿಗಳು ನಾನ್ ವೆಜ್ ತಿಂದೆ ಈ ಥರದ್ದನ್ನೆಲ್ಲ ಮಾಡೋದನ್ನು ನಾವು ನೋಡಿರ್ತೀವಿ ಅಜನೀಶ್ ಲೋಕನಾಥ್ ಮ್ಯೂಸಿಕ್ ಡೈರೆಕ್ಟರು ಇದಕ್ಕೆ ಮ್ಯೂಸಿಕ್ ಸ್ಟಾರ್ಟ್ ಮಾಡಿದಾಗಿಂದ ಹಿಡಿದು ಸೊ ಸಿನಿಮಾ ರಿಲೀಸ್ ಆಗೋವರೆಗೂ ಮ್ಯೂಸಿಕ್ ಡೈರೆಕ್ಟರ್ಗೆ ಸಣ್ಣ ಪುಟ್ಟ ಕೆಲಸಗಳು ಇದ್ದೇ ಇರುತ್ತೆ ಗೊತ್ತಾ BGM ಅಂತೆ ಅದಂತೆ ಇದಂತೆ ಅಂತ ಕೆಲಸಗಳು ಇದ್ದೇ ಇರುತ್ತೆ ಕಂಪ್ಲೀಟ್ ಆಗೋವರೆಗೂ ಅವ್ರು ನಾನ್ ವೆಜ್ ಮುಟ್ಟಿರಲಿಲ್ವಂತೆ ಮ್ಯೂಸಿಕ್ ಮಾಡೋರು ಸೊ ಅಷ್ಟು ಶ್ರದ್ಧೆಯಿಂದ ಈ ಸಿನಿಮಾ ಮಾಡಿರುವಂಥದ್ದು ಅಂದರೆ ನಾನು ಎಲ್ಲೋ ಒಂದು ಕಡೆ ನಾನು ಓದಿದ್ದೆ ದೇವರಿಗೂ ದೈವಕ್ಕೂ ಇರೋ ವ್ಯತ್ಯಾಸ ಇದೆ ದೇವರು ಅಂದರೆ ಭಕ್ತಿ ದೈವ ಅಂದರೆ ಭಯ ಮತ್ತು ಭಕ್ತಿ ಸೊ ದೈವಕ್ಕೆ ತುಳುನಾಡು ಭಾಗದಲ್ಲಿ ಅಷ್ಟು ಭಯ ಇದೆ ಭಯದ ಜೊತೆಗಿನ ಒಂದು ಭಕ್ತಿ ಇದೆ ಸೊ ದೇವ್ರ ಹತ್ರ ನಾವು ಹೋಗಿ ಕೇಳ್ಕೋತೀವಿ ಅಥವಾ ನನಗೆ ಯಾರೋ ಮೋಸ ಮಾಡ್ದ ಅವನನ್ನು ನೀನು ನೋಡ್ಕೊ ಅಂತ ನಾವು ಹೇಳ್ತೀವಿ ಆದರೆ ದೈವದ ಹತ್ರ ಹೋಗಿ ಹಾಗೆ ಹೇಳಲಿಕ್ಕೂ ನಮಗೆ ಧೈರ್ಯ ಬೇಕು ಅಂದರೆ ನಾವೆಷ್ಟು ಕರೆಕ್ಟಾಗಿದ್ದೀವಿ ಅನ್ನೋ ಧೈರ್ಯ ನಮಗಿರಬೇಕು ಅಂಥೇಳಿ ಸೊ ಹಾಗಾಗಿ ಈ ಸಿನಿಮಾದಲ್ಲಿ ಅಂಥ ಸೂಕ್ಷ್ಮ ವಿಚಾರಗಳು ತುಂಬ ಇದೆ ಬಹುಶಃ ಸಿನಿಮಾ ಸ್ಕ್ರೀನ್ ಮೇಲೆ ಅಷ್ಟು ಅದ್ಭುತವಾಗಿ ಮತ್ತು ನಿಜವಾಗ್ಲೂ ನಾವು ಬೇರೆ ವಿಡಿಯೋಸನ್ನು ಅಥವಾ ಬೇರೆ ಈ ಪಂಜುರುಳಿ ದೈವದ ಕೆಲವೊಂದು ತುಣುಕುಗಳನ್ನು ನಾವು ನೋಡಿದ್ರೆ ಇಲ್ಲಿ ರಿಷಬ್ ಮಾಡಿರೋದಕ್ಕೂ ನಿಜವಾದ ಪಂಜುರುಳಿ ದೈವವನ್ನು ನಾವು ನೋಡೋದಕ್ಕೂ ಅಂಥ ವ್ಯತ್ಯಾಸಗಳನ್ನು ನಾವು ಹುಡುಕ್ಲಿಕ್ಕೆ ಸಾಧ್ಯ ಗುಳಿಗ ಪಾತ್ರನೂ ಕೂಡ ಗುಳಿಗವೂ ಕೂಡ ಅದು ಕೂಡ ಈಗ ತುಂಬ ಒನ್ ಆಫ್ ದಿ ಅಂದರೆ ತುಂಬ ಅಬ್ಬರದಲ್ಲಿ ಇರ್ತಕ್ಕಂಥ ಒಂದು ಪಾತ್ರ ಮತ್ತೆ ನೀವು ಅಲ್ಲ ಗುಳಿಗವನ್ನ ಲಾಸ್ಟಿಗೆ ಗುಳಿಗ ಬರುತ್ತೆ ಆ ಗುಳಿಗ ದೈವ ಕೂಡ ಅಲ್ಲಿ ನೀವು ತುಳುನಾಡಿನ ಭಾಗದಲ್ಲಿ ಈ ಗುಳಿಗ ಕೋಲವನ್ನು ನೋಡಿದ್ರೆ ತುಂಬಾ ಅಬ್ಬರ ಇರ್ತಕ್ಕಂಥದ್ದು ಮತ್ತೆ ತುಂಬಾ ಸಿಟ್ಟಿರ್ತಕ್ಕಂತಹ ದೈವ ತುಂಬಾ ಸಿಟ್ಟು ಮತ್ತೆ ಯಾವ ರೀತಿಯಾಗಿ ಅವ್ರನ್ನ ಹಿಡಿಯೋದಿಕ್ಕೆ ಒಂದು 5-6 ಜನ ಬೇಕು ಆ ಸಂದರ್ಭದಲ್ಲಿ ಹಾಗೆ ಆ ರೀತಿಯ ಅಬ್ಬರ ಮತ್ತು ನೀವೊಂದು ಹೇಳಿದ್ರಿ ಈಗ ಧರ್ಮಸ್ಥಳಕ್ಕೆ ಹೋಗಿದ್ರು ಅಂತ ಈ ಧರ್ಮಸ್ಥಳದಲ್ಲೂ ಕೂಡ ಈ ಪಂಜುರ್ಲಿಗೆ ಸಂಬಂಧಪಟ್ಟಂತೆ ಇನ್ನೊಂದು ಕಥೆನೂ ಇದೆ ಅಂತಂದರೆ ಈ ದೈವಗಳು ಹುಟ್ಟಿದ್ದೆ ಧರ್ಮಸ್ಥಳದಲ್ಲಿ ಅಂತ ಈ ಅಣ್ಣಪ್ಪ ಸ್ವಾಮಿ ದೇವಸ್ಥಾನ ಅಂತ ಇದೆ ನೀವು ಧರ್ಮಸ್ಥಳಕ್ಕೆ ಹೋದರೆ ನೋಡ್ಬೋದು ಈಗ ಅಣ್ಣಪ್ಪ ಪಂಜುರ್ಲಿ ಅಂತಲೂ ಇದೆ ಅಣ್ಣಪ್ಪ ಸ್ವಾಮಿಯ ಈ ರೀತಿ ಕೋಲ ನೇಮ ಕೂಡ ಆಗುತ್ತೆ ಅಲ್ಲ ರಿಷಬ್ ಅದನ್ನು ಹೇಳ್ತಾರೆ ಧರ್ಮಸ್ಥಳಕ್ಕೆ ಹೋಗಿ ಅಣ್ಣಪ್ಪ ಕ್ಷೇತ್ರಕ್ಕೂ ಹೋಗಿ ಬಂದೆ ನಾನು ಅಂತ ಸೊ ಆ ರೀತಿಯಾಗಿ ಅಂದ್ರೆ ಅಷ್ಟು ನಂಬಿಕೆ ಮತ್ತೆ ಅಲ್ಲಿ ಮೂಲ ಸ್ಥಾನ ಅಲ್ಲಿ ಮೂಲ ಇರುವಂತದ್ದು ಆ ರೀತಿಯಾಗಿ ಅಂದ್ರೆ ಅಲ್ಲಿಂದ ಸ್ಟಾರ್ಟ್ ಆಯಿತು ಅನ್ನುವಂತ ನಂಬಿಕೆ ಮತ್ತೆ ಕೆಲವೊಂದಷ್ಟು ಇತಿಹಾಸದಲ್ಲಿ ಇರ್ತಕ್ಕಂಥದ್ದು ಅಂದರೆ ಒಟ್ಟಿನಲ್ಲಿ ನಾವು ನಂಬಿಕೆ ಎಲ್ಲ ದೇಶದ ನಾನಾ ಭಾಗಗಳಲ್ಲಿ ರಾಜ್ಯದ ನಾನಾ ಭಾಗಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಒಂದು ಶಕ್ತಿಯನ್ನು ಆರಾಧಿಸ್ತಾರೆ ಅಥವಾ ಏನೋ ಒಂದನ್ನು ನಂಬಿಕೊಂಡು ಬಂದಿರ್ತಾರೆ ಆದರೆ ಕರಾವಳಿ ಭಾಗದಲ್ಲಿ ರಿಷಬ್ ಅವರು ಮಾಡಿದಂಥ ಏನು ಅವರು ತುಂಬ ಗಟ್ಟಿಯಾಗಿ ನಂಬುವಂಥ ದೈವವನ್ನು ಈ ರೀತಿಯಾಗಿ ಸ್ಕ್ರೀನ್ ಮೇಲೆ ತಂದಾಗ ಜನರು ಕೂಡ ತುಂಬ ಅಷ್ಟೇ
ಪ್ರೀತಿಯಿಂದ ಒಪ್ಪಿಕೊಂಡಿದ್ದಾರೆ ಮತ್ತು ಅದರ ಮಹತ್ವವನ್ನು ಕೂಡ ತಿಳಿದಿದ್ದಾರೆ. ಎಷ್ಟು ಧಾರ್ಮಿಕ ಆಚರಣೆಗಳಾಗಿರ್ಬೋದು, ಎಷ್ಟು ಸಣ್ಣ ಪುಟ್ಟ ಆಚರಣೆಗಳು ಕೂಡ ಪ್ರಕೃತಿ ಮತ್ತು ಮನುಷ್ಯನ ನಡುವಿನ ಒಂದು ಸಂಬಂಧವನ್ನು ಎಷ್ಟು ಚೆನ್ನಾಗಿ ಬೆಸೆಯುತ್ತೆ. ನಾವು ಯಾವಾಗಲೂ ಹೋದಾಗ ಅಲ್ಲಿ ಬಳಸುವಂಥದ್ದು ಯಾವುದು ನೀವು ಮಾಡರ್ನ್ ಎಕ್ವಿಪ್ಮೆಂಟ್ಸ್ ಇರೋದಿಲ್ಲ, ಎಲ್ಲವೂ ಕೂಡ ಪುರಾತನ ಕಾಲದ್ದು. ಮತ್ತು ಅಲ್ಲಿ ಹಾಳೆಯ ಗರಿಯಿಂದ, ತೆಂಗಿನ ಗರಿಯಿಂದ ಮಾಡಿರ್ತಾರೆ ಆ ವೇಷಧಾರಿಗಳು, ಎಲ್ಲವೂ ಕೂಡ ನ್ಯಾಚುರಲ್ ಬಣ್ಣನ ಬಳಸ್ತಾರೆ. ಸೊ ಇವೆಲ್ಲವೂ ಕೂಡ ಒಂದಷ್ಟು ಪ್ರಕೃತಿ ಮತ್ತು ಮನುಷ್ಯನ ಅವಿನಾಭಾವ ಸಂಬಂಧವನ್ನು ಹೇಗೆ ಮುಂದುವರಿಸ್ಕೊಂಡು ಹೋಗಬೇಕು, ಬೆಳೆಸಬೇಕು, ಉಳಿಸ್ಕೊಳ್ಬೇಕು ಅನ್ನೋಂಥದ್ದನ್ನು ಸೂಕ್ಷ್ಮವಾಗಿ ಹೇಳಿದ್ದಾರೆ ಅಂತ ಹೇಳ್ಬೋದು. ಕರೆಕ್ಟ್, ಹೌದು. ಆಮೇಲೆ ದೈವ ಕಟ್ಟೋರ ಅವರಲ್ಲಿ ಒಂದು ಒಂದು ಕಳೆ ಇರುತ್ತೆ ಮುಖದಲ್ಲಿ. ನಾವು ಸಿನಿಮಾದಲ್ಲಿ ಗಮನಿಸಿದ್ರೆ ಗುರುವ ಅಂತ ಒಂದು ಕ್ಯಾರೆಕ್ಟರ್ ಬರುತ್ತೆ, ರಿಷಭ್ ಅವರ ತಮ್ಮನ ಕ್ಯಾರೆಕ್ಟರ್. ಅಂದರೆ ರಿಷಭ್ ದೈವ ಕಟ್ಟಬೇಕಾಗಿರುತ್ತೆ, ಬಟ್ ಅವ್ರು ಕಟ್ಟೋದಿಲ್ಲ ಅಂಥೇಳಿ ಅವ್ರ ತಮ್ಮ ದೈವ ಕಟ್ಕೊಂಡು ಬರ್ತಿರ್ತಾರೆ ಅನ್ನೋದನ್ನು ಸಿನಿಮಾದಲ್ಲಿ ತೋರಿಸಿದ್ದಾರೆ. ಆ ಕ್ಯಾರೆಕ್ಟರ್ನ ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಅಂತಂದರೆ, ನಿಜವಾಗ್ಲೂ ದೈವ ಕಟ್ಟೋರು ಹೇಗಿರ್ತಾರೆ, ಅವ್ರ ಒಂದು ಬಿಹೇವಿಯರ್ ಹೇಗಿರುತ್ತೆ, ಅದೇ ಥರ ಅದನ್ನು ತೋರಿಸ್ಕೊಂಡು ಬಂದಿದ್ದಾರೆ. ಮತ್ತು ರಿಷಭ್ ಕೂಡ ಒಂದು ಕಡೆ ಹೇಳ್ತಾರೆ, ನಾನು ಸಣ್ಣವನಿದ್ದಾಗಿಂದ ಇಂಥ ಕಥೆಗಳನ್ನು ಕೇಳಿ ಅದರ ಜೊತೆನೇ ಬೆಳ್ಕೊಂಡು ಬಂದಿದ್ದೀನಿ. ಅಂದರೆ ನನಗೆ ಗೊತ್ತು ಅದು ಏನು, ಮತ್ತು ನಮಗೆ ತುಳುನಾಡು ಭಾಗದಲ್ಲಿ ನಮ್ಮ ಬದುಕಿನ ಜೊತೆಗೆ ದೈವಗಳ ಕಥೆಗಳೆಲ್ಲ ಬೆಸೆತ್ಕೊಂಡು ಹೋಗ್ಬಿಟ್ಟಿರುತ್ತೆ. ನಮಗಿದು ಯಾವುದು ಹೊಸದು, ಹೊಸ ವಿಚಾರ ಅಂತ ಅನಿಸೋದಿಲ್ಲ, ನಮ್ಮ ಬದುಕಿನ ಭಾಗ ಅದು. ನಾವು ನಮ್ಮ ಕುಟುಂಬ, ನಾವು ಹೇಗೆ ಬದುಕ್ತಿರ್ತೀವಿ, ಈ ದೈವಾರಾಧನೆ ಮತ್ತು ದೈವಗಳು ಕೂಡ ನಮ್ಮ ಬದುಕಿನದ್ದೇ ಒಂದು ಭಾಗ. ಸೊ ಅಂಥ ಒಂದು ಕನೆಕ್ಷನ್ ನಮಗಿರುತ್ತೆ. ಹಾಗಾಗಿ ನನಗೆ ಈ ಕತೆ ತುಂಬ ನ್ಯಾಚುರಲ್ಲಾಗಿ ನಾನು ತೋರಿಸ್ಲಿಕ್ಕೆ ಸಾಧ್ಯ ಆಯಿತು, ಮತ್ತು ಈ ಕತೆ ಮಾಡಲಿಕ್ಕೆ ನನಗೆ ಸ್ಟ್ರೆಂತ್ ಸಿಕ್ಕಿದ್ದೆ ಅಲ್ಲಿ ಅಂತ. ಬಹುಶಃ ಅವರು ಅದೇ ಸಂಪ್ರದಾಯ ಮತ್ತು ಅದರಲ್ಲೇ ಇದ್ದಿದ್ದರಿಂದ ಈ ಕತೆ ಅಷ್ಟು ಚೆನ್ನಾಗಿ ಸ್ಕ್ರೀನ್ ಮೇಲೆ ಮೂಡ್ ಬಂದಿದೆ ಅಂತ ಕಾಣ. ಖಂಡಿತ, ಅದೇ ಆ ಕತೆ ಮತ್ತು ಅವರಿಗೆ ಅಷ್ಟು ಹಿಡಿತಾ ಇತ್ತು, ಅದಕ್ಕೆ ಆ ಕಂಟೆಂಟ್ ಮೇಲೆ ಅವ್ರಿಗೆ ತುಂಬ ಹಿಡಿತಾ ಇತ್ತು. ಅದನ್ನು ಯಾವ ರೀತಿಯಾಗಿ ಜನರಿಗೆ ತಲುಪಿಸ್ಬೇಕು ಅನ್ನುವಂಥದ್ದು, ಮತ್ತು ಹೆಂಗೆ ಬರಬೇಕು, ಎಷ್ಟು ಬರಬೇಕು, ಎಷ್ಟು ಯಾವ ರೀತಿಯಾಗಿ ನಾವು ಕೊಡಬೇಕು ಅನ್ನುವಂಥದ್ದು ಒಂದು ಫುಲ್ ಕ್ಲಾರಿಟಿ ಇದ್ದಿದ್ದರಿಂದಾಗಿ ಒಂದು ಒಳ್ಳೆ ಬ್ಯಾನರ್ ಕೂಡ ಸಿಕ್ಕಿತ್ತು ಅವರಿಗೆ, ಹೊಂಬಾಳೆ ಬ್ಯಾನರ್. ಸೊ ಅವೆಲ್ಲವೂ ಕೂಡ ಅವರಿಗೆ ಯಾವಾಗಲೇ ಹೇಳಿದಾಗೆ, ಮತ್ತೆ ಹೇಳೋದಾದರೆ ಅದೇ ಮಾಡಿದ್ದಲ್ಲ ಮೂಡಿದ್ದು ಅಂತ ಹೇಳ್ಬೋದು ಜೋಗಿ ಸರ್ ಹೇಳಿದಾಗೆ. ಕರೆಕ್ಟ್. ಸೊ ಒಟ್ಟಾರೆಯಾಗಿ ಒಂದು ದಂತಕಥೆ, ಕನ್ನಡಕ್ಕೆ ಮತ್ತೊಂದು ಹೆಮ್ಮೆ. ಆದರೆ ಇಂಥ ಕಥೆಗಳು, ಸೊ ಈ ಕಥೆ ಒಂದು ಕನ್ನಡ ಸಿನಿಮಾಗಳ ಸ್ಟ್ರೆಂತ್ ಏನು ಅನ್ನುವಂಥದ್ದನ್ನು ತೋರಿಸಿದೆ, ಮತ್ತು ನಮ್ಮ ಒಂದು ಪರಂಪರೆ ಎಷ್ಟು ಶ್ರೀಮಂತವಾಗಿದೆ, ನಮ್ಮ ಸಂಪ್ರದಾಯಗಳು ಅಥವಾ ನಮ್ಮ ಆಚರಣೆಗಳು ಎಷ್ಟು ಶ್ರೀಮಂತವಾಗಿದೆ. ಕರ್ನಾಟಕದಲ್ಲಂತೂ ಶಶಿ ಒಂದೊಂದು ಭಾಗಕ್ಕೆ ಹೋದರೆ ಇಂಥ ಒಂದೊಂದು ವಿಭಿನ್ನವಾದಂಥ ಆಚರಣೆಗಳನ್ನು ನಾವು ನೋಡಬಹುದು. ಸೊ ರಿಷಭ್ ಅವರು ಹೇಳಿದಾಗೆ ಅವ್ರಿಗೆ ಆ ಭಾಗದ ಆಚರಣೆಗಳು ತುಂಬ ಚೆನ್ನಾಗಿ ಗೊತ್ತಿತ್ತು, ಹಾಗಾಗಿ ದೈವಾರಾಧನೆಯನ್ನು ಅಷ್ಟು ಚೆನ್ನಾಗಿ ತೋರಿಸಿದ್ದಾರೆ. ಸೊ ಇಂಥ ಹಲವಾರು ಆಚರಣೆಗಳು ನಮ್ಮಲ್ಲಿ ಇನ್ನೂ ಜೀವಂತವಾಗಿದೆ. ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆಯದ್ದೇ ರೀತಿಯಾದಂಥ ಆಚರಣೆಗಳಿದೆ. ಹಾಗೆ ರಿಷಭ್ ಅವರು ಒಂದು ಕಡೆ ಹೇಳ್ತಾರೆ, ಬೆಂಗಳೂರು ಕರಗ ಕೂಡ ನನಗೆ ಬಹಳ ಅದ್ಭುತ ಅಂತ ಅನ್ನಿಸ್ತು. ಅದನ್ನು ಆಚರಿಸುವಂಥ ರೀತಿ, ಅದನ್ನು ಮಾಡುವಂಥ ರೀತಿ, ಮತ್ತು ಅದಕ್ಕೆ ಅವರು ಪ್ರಿಪೇರ್ ಆಗುವಂಥ ರೀತಿ. ಯಾವಾಗಲೂ ಒಮ್ಮೆ ಸುಮ್ಮನೆ ಅರ್ಧ ಗಂಟೆ ನೋಡಿ ಬರೋಣ ಅಂತ ಹೇಳಿ ಹೋಗಿ ಸುಮಾರು ಗಂಟೆಗಳು ಕಳೆದ್ರಂತೆ ಆಚರಣೆ ನೋಡ್ತಾ. ಅವ್ರು ಹೇಳ್ತಾರೆ, ನಾನು ಈಗಷ್ಟೇ ಬೆಂಗಳೂರಿಗೆ ಬಂದು ಕೆಲವು ವರ್ಷಗಳಾಗಿದೆ, ಬಹುಶಃ ಇನ್ನೊಂದಷ್ಟು ವರ್ಷ ಆದಮೇಲೆ ಈ ಆಚರಣೆಗಳು ನನಗೆ ಹತ್ತಿರ ಅನಿಸಿ ಇದ್ರ ಬಗ್ಗೆ ನಾನೊಂದು ಸ್ಕ್ರಿಪ್ಟ್ ಮಾಡಿದ್ರು ಆಶ್ಚರ್ಯ ಇಲ್ಲ ಅನ್ನುವಂಥದ್ದು. ಸೊ ಹಾಗಾಗಿ ಇಂತಹ ಆಚರಣೆಗಳು, ಸಂಪ್ರದಾಯಗಳು ಸಿನಿಮಾ ಮೂಲಕ ಬಂದಾಗ, ಯಾಕಂದರೆ ಸಿನಿಮಾ ಒಂದು ಮಾಧ್ಯಮ, ತುಂಬ ಬೇಗ ನಮ್ಮನ್ನು ಸೆಳೆಯುತ್ತೆ, ತುಂಬ ಬೇಗ ನಮಗೆ ಅರ್ಥ ಮಾಡಿಸುತ್ತೆ, ಆ ರಿಚ್ನೆಸ್ಸನ್ನು ತುಂಬ ಬೇಗ ನಮಗೆ ತಿಳಿಸುತ್ತೆ. ಸೊ ಹಾಗಾಗಿ ಸಿನಿಮಾ ಮಾಧ್ಯಮದ ಮೂಲಕ ಇಂಥ ಸಬ್ಜೆಕ್ಟ್ಗಳು ಬಂದಾಗ ಬಹುಶಃ ಇನ್ನೂ ನಮ್ಮ ನಾಡಿನ ಶ್ರೀಮಂತಿಕೆ ಇನ್ನಷ್ಟು ಜನರನ್ನು ತಲುಪಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಅನಿಸುತ್ತೆ. ಅದು ಕೂಡ ದೇಶ ವಿದೇಶದಾದ್ಯಂತ ತಲುಪುತ್ತೆ. ಮತ್ತು ರಿಷಭ್ ಎಲ್ಲದಕ್ಕೂ ಆ್ಯಡ್ ಆನ್ ಅಂದರೆ ಅವರ ಆ್ಯಕ್ಟಿಂಗ್ ಆಗಿರ್ಬೋದು, ಕಾಂತಾರದಲ್ಲಿ ಹೇಗೆ ಯಾವ ರೀತಿಯಾಗಿ ಮೂಡು ಬರಬೇಕು, ನಿರ್ದೇಶಕರಾಗಿ, ಒಬ್ಬ ರೈಟರಾಗಿ, ಮತ್ತು ಆ್ಯಕ್ಟ್ರ್ ನಟನೆ ಮಾಡಿ ಎಲ್ಲದರಲ್ಲೂ ಗೆದ್ದಿದ್ದಾರೆ. ಓವರಾಲ್ ಕನ್ನಡ ಚಿತ್ರರಂಗ ಗೆದ್ದಿದೆ ಅಂತ ಹೇಳ್ಬೋದು. ಎಸ್. ಸೊ ಇದಿಷ್ಟು ಪಂಜುರ್ಲಿಯ ಒಂದು ವಿಶೇಷತೆ ಮತ್ತು ಪಂಜುರ್ಲಿಯ ಹಿನ್ನೆಲೆ. ಸೊ ಪಂಜುರ್ಲಿ ದೈವದ ಬಗ್ಗೆ ನಮಗೆ ಸಿನಿಮಾದಲ್ಲಿ ನೋಡಿದ್ದೀವಿ, ಆದರೆ ಪಂಜುರ್ಲಿ ದೈವಕ್ಕೆ ಯಾಕಷ್ಟು ಮಹತ್ವ ಅನ್ನುವಂಥದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡುವಂಥ ಒಂದು ಪ್ರಯತ್ನ ಮಾಡಿದ್ವಿ. ಸೊ ಇದಿಷ್ಟು ಈವರೆಗಿನ ವಿಶೇಷ. ಇಂಥದ್ದೇ ಮತ್ತಷ್ಟು ವಿಶೇಷತೆಗಾಗಿ ನೋಡ್ತಾ ಇರಿ ಕರ್ನಾಟಕ ತಕ್. ಬೆಂಗಳೂರಿನಿಂದ ಮಂಗಳೂರುವರೆಗೆ, ಬೀದರ್ನಿಂದ ಚಾಮರಾಜನಗರದವರೆಗೆ, ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್.